ಪ್ರೀತಿ ಬಯಸಿ ಬಂದ ಅರಗಿಳಿ ನನಗಾಗಿ ಕಾಯುತ್ತಿರುವುದು. ನನ್ನ ಮೋಸದ ಪ್ರೇಮದ ನಾಟಕವನ್ನು ಆಡಿ ಈ ಹೂವನ್ನು ನನ್ನದಾಗಿಸಿಕೊಳ್ಳಬೇಕು. ಹಲೋ ರಂಜನೆ. ಯಾರು? ಓಹೋ, ಚಕ್ರವರ್ತಿ. ಈತ ಕಡೆ ನಿನ್ನ ಆಗಮನ. ಈ ಹೂ ಇದ್ದಲ್ಲೇ ಈ ಗುಂಡು ಹುಡುಕಿಕೊಂಡು ಬರಬೇಕಲ್ಲವೇ? ಏನಿದು ನಿನ್ನ ಮಾತಿನ ಬೋಧಿ? ನನಗೆ ತಿಳಿಲಿಲ್ಲ. ರಂಜನೆ, ಪ್ರಾಯಕ್ಕೆ ಬಂದ ಹರಿಯದರೆ ನೋಡಿರೋ ಪ್ರಾಯ ತುಂಬಿ ಬಂದಿರುವ ಯಾಂಗ್ ಹುಡುಗ ನಾನು. ಇಬ್ಬರು ಸೇರಿದರೆ ಆಗುವುದು ಪ್ರೇಮ ಸಮ್ಮಿಲನದ ಮೊದಲ ಜೋಡಿ. ಅಂದ್ರೆ ಈ ರಂಬೆ ಎತ್ತಿರುವ ಗೊಂಬೆನ ಕಂಡು ನೀನು ಕೂಡ ಮನಸೋತು ಹೋಗಿರುವೆಯಾ? ಆ ರಂಬೆ ಇರಿಸಿ ಮೇಲಕ್ಕೆ ತಿಳತ್ತು ಮೇರು ನಾಚಿಸುವ ಸೌಂದರ್ಯ ಶೀಲೇನಿಯ ನಿನಗಾಗಿ ಹಂಬಲಿಸಿ ಬಂದಿರುವನು ಈ ಕರುನಾಡ ಚಕ್ರವರ್ತಿ. ಅಂದ್ರೆ ನೀನನ್ನ ಬಯಸಿದ್ದೇನೆ ನಿಜ, ಆದ್ರೆ ಈ ನನ್ನ ಮನಸ್ಸು ನಿನ್ನನ್ನು ಬಯಸಿಲ್ಲ. ಯಾಕೆಂದ್ರೆ ಈ ನನ್ನ ನಯನ ತಾರಗಳಲ್ಲಿರುವ ಆ ಸುರ ಸುಂದರಾಂಗನೇ ಬೇರೆ ಇದ್ದಾನೆ. ರಂಜನೆ, ಈ ನಿನ್ನ ಬ್ಯೂಟಿಯನ್ನು ಲೂಟಿ ಮಾಡಿ ಈ ಲವ್ ಮಾಡುವ ಹಾಗೆ ನಟಿಸಿ ಈ ನಿನ್ನ ಸ್ವೀಟಾದ ಸೀರೆಯನ್ನು ಸುಟ್ಟು ಬಾಗಿ ಮಾಡದೆ ಬಿಡುವುದಿಲ್ಲ ಈ ಚಕ್ರವರ್ತಿ. ಆದಷ್ಟು ಬೇಗ ನನ್ನದು ನನ್ನೊಳಗಾಗಿ ಹೊಲಿಸಿಕೊಳ್ಳಬೇಕು. ನಿಜ ರಂಜನೆ, ನಾವು ಹೊಂದಿಕೊಂಡಿದ್ದು ಆಗಬೇಕಂದರೆ ಪುಣ್ಯ ಮಾಡಿರ್ಬೇಕು. ಬೇರೆ ಮಾಡ್ಕೋಬೇಡಿ. ನಿಮಗೋಸ್ಕರ ಅಂತ ಯಾವುದಾದ್ರೂ ಸೃಷ್ಟಿ ಮಾಡಿದ್ದಾನೆ ಆ ಬ್ರಹ್ಮ. ಹೇಳಿ, ನಾನು ಬರ್ತೀನಿ. ಆ ಸೃಷ್ಟಿ ಮಾಡಿದ ಹೆಣ್ಣು ನೀನೇಕೆ ಆಗಿರಬಾರ್ದು. ಚಕ್ರವರ್ತಿ, ನನ್ನ ಬಹುದಿನದ ಕನಸುಗಳಲ್ಲಿ ಈ ಮನ್ಮಥನ ಕೈ ಹಿಡಿದು ವೇಟಾಡುತ್ತಿರುವೆ. ಆದರೆ ಅದು ಕನಸಲ್ಲಿ. ಈಗ ನಿಜವಾಗಿಯೂ ನೀನು ನನ್ನ ಕೈ ಹಿಡಿದು ಹಾಡಲೇಬೇಕು. ಐ ಲವ್ ಯು ರಂಜನೆ, ಐ ಲವ್ ಯು. ನೋಡು ಚಕ್ರವರ್ತಿ, ಈಗಾಗಲೇ ಈ ನನ್ನ ಮನಸ್ಸನ್ನ ಬೇರೊಬ್ಬನಿಗೆ ನಾ ಕೊಟ್ಟು ಬಿಟ್ಟಿದ್ದೇನೆ. ಹಾಡು ಅಂತ ಹೇಳ್ತೀಯಲ್ಲ, ಬೇಕಾದ್ರೆ ನಾನೀಗ ಫ್ರೆಂಡ್ ಆಗಿ ಆಡ್ತೀನಿ, ಓಕೆನಾ? ಆಲ್ ರೈಟ್ ರಂಜನೆ. ಬನ್ನಿ ಹಾಗಾದ್ರೆ. ಮೊದವನು ನೀನು
ಚಕ್ರವರ್ತಿ ಹಾಡಿದ್ನಲ್ಲ ನಾನೇನು ಹೋಗ್ತೀನಿ. ನಿಲ್ಲು ರಂಜನಿ, ಇದನ್ನು ಹೇಗೆ ಒಪ್ಪಿದೆಯೋ ಹಾಗೆ ಒಂದೇ ಒಂದು ಸಾರಿ ನಿನ್ನ ಹೃದಯವನ್ನು ಒಪ್ಪಿಸು ರಾಣಿ. ಏ ಚಕ್ರವರ್ತಿ, ಮೈಂಡ್ ಇಟ್ ಲ್ಯಾಂಗ್ವೇಜ್. ನನ್ನಂತ ಶ್ರೀಮಂತ ನಾಯಕ ಧೀರನನ್ನು ಬಿಟ್ಟು ಮತ್ಯಾವ ತಿರುಪೆಯನ್ನು ಪ್ರೀತಿಸುತ್ತಿರುವೆ? ಅದರ ಅವಶ್ಯಕತೆ ನಿನಗಿಲ್ಲ. ಈಗಲೇ ನೀನು ನನ್ನನಿಗೆ ಹೇಳಿದರೆ ಅವರ ಬಿಸಿ ರಕ್ತವನ್ನೇ ಕುಡಿದು ಬಿಡೋಣ. ನಿನ್ನೊಬ್ಬನಿಗೆ ಏನು ರಕ್ತ ಕುಡಿಯೋದಕ್ಕೆ ಬರೋದು? ಅವನು ಕೂಡ ನಿನ್ನಂತೆ ಸಾಮಾನ್ಯದವನು ಅಂತ ತಿಳ್ಕೊಂಡಿದ್ದೇನು? ಅವನು ಕೂಡ ಪ್ರಸಂಗ ಬಂದ್ರೆ ಅವನು ಕೂಡ ನಿನ್ನಂತೆ ಹದ್ದಕ್ಕೆ ಹರಿದು ತಿನ್ನುವ ನನ್ನ ಹದ್ದು ಅನ್ನೋದನ್ನು ಮಾತ್ರ ಮರಿಬೇಡ. ಅವನು ನಿನ್ನಂತೆ ಹಸಿದೆ. ಈ ಕರ್ನಾಟಕದ ಹಳ್ಳಿಗಳಲ್ಲಿ ಹುಲಿ ಹಬ್ಬುಗಳೇ ಎಂದಿರುವುದು ಜಾಸ್ತಿ ಆಗಿದ್ದಾವೆ. ರಂಜನೆ ಎಲ್ಲ ಹುಲಿಗಳಿಗೆ ಅಷ್ಟೇ ಅಲ್ಲ, ನಿನ್ನ ಸಿಡಿದಂತೆ ಸಿಡಿಮಾರ ನಾಗರಿಗಳೆಲ್ಲ ಮಿಂಡ ನಾನು. ನೋಡು, ನಿನ್ನದು ಮಾತ್ರ ಮಾತನಾಡುವ ಅವಶ್ಯಕತೆ ನನಗಿಲ್ಲ. ಏನೋ ನಮ್ಮನ್ನ ಸ್ನೇಹಿತ ಅಂತ 7 ಲಕ್ಷ ಹಾಡಿದೆ, ಅದೇ ನನ್ನ ತಪ್ಪಾಯ್ತು ನೋಡು. ಶ್ರೀಮಂತಿಗೆ ತಕ್ಕ ಸುಖ ಕೊಡ ಪಾವಿ ಬುದ್ಧಿ ನಾನು. ಚಕ್ರವರ್ತಿ, ಸುಮ್ಮನೆ ನನ್ನನ್ನು ಬಿಟ್ಟು ಬಿಡು. ನೋಡು, ನಾನೊಂದು ಗರತಿ ಹೆಣ್ಣಾಗಿ ಗಂಡನ ಮನೆಯಲ್ಲ ಹೋಗಿ ಗರತಿ ಹಾಗೆ ಸಂಸಾರ ಮಾಡಬೇಕಂದ್ರೆ ಸತಿ ಸಾಧ್ವೆಯನ್ನ ಆಗಬೇಕು. ಸತಿ ಸಾಧ್ವೆ ನಿಮ್ಮಂತ ಪತಿವ್ರತೆಯ ಬಾಯಲ್ಲಿ ಇಂಥ ಶಬ್ದಗಳನ್ನು ಕೇಳಿ ಕೇಳಿ ಸಾಕಾಗಿ ಹೋಗಿದೆ ಚಿನ್ನ. ನಿಮ್ಮ ತೀಟೆಗಳು ತೀರಿಸುವಗೋಸ್ಕರ ಹತ್ತಿರುವ ಲಾಡ್ಜಿಗೆ ಹೋಗಿ ನಿಮ್ಮ ತೀಟೆ ತೀರಿಸುವಂತ ಬರುವ ಸೂರ್ಯನ ಸಾಮ್ರಾಜ್ಯ ಇದು. ಚಕ್ರವರ್ತಿ ಅಂದ್ರೇನು? ಅಂತ ಶ್ರೀಮಂತರ ದಾರಿಯಲ್ಲಿ ನಾನು ನಡೀತೀನಿ ಅಂತ ತಿಳ್ಕೊಂಡಿದ್ದೇನೆ. ಆ ತರದ ಹೆಣ್ಣು ನಾನಾಗಿದ್ರೆ ಎಂದು ನೀನು ನನ್ನ ಮನೆಗೆ ಕಾಲಿಟ್ಟಿಯೋ ಅಂದೇ ನಾನು ನಿನಗೆ ಸೂಳೆಯಾಗಿ ಬದುಕ್ತಾ ಇದ್ದೆ. ಮೊದಲು ಅದನ್ನು ತಿಳ್ಕೊಂಡು ನಿನ್ನ ಕಾಲರ ನಟ್ಟಿನ ತಿಳ್ಕೋ. ಇಂದಿನಿಂದ ನಾನು ಸುಖದ ಸಂಪತ್ತಿಗೆ ಮೆರೆಯಬೇಕೆಂದರೆ ನೀನು ನನ್ನವರಾಗಲೇಬೇಕು. ಇದು ರಾವಣ ರಾಜವಾಗಲೇ ರಾಯಣ್ಣನ ರಾಜವಿದು. ನನ್ನ ವಿಷಯದಲ್ಲಿ ಆರಂಭದಲ್ಲಿರುವ ನನ್ನ ಪ್ರೇಮಕ್ಕೆ ಆಟಗಾರು ಹಾಕಿದ ನಿಮ್ಮನ್ನು ಹುಟ್ಟಿಲ್ಲ ಎನಿಸಿಬಿಡುವ ಮಗನೇ. ಗರತಿಯಾಗಿ ನೋಡಬೇಕೆನ್ನುವ ಚಂದೂರಿನ ಚೆಲುವೆಗಳ ಸೀಲವನ್ನು ಕಿತ್ತ ತೆನ್ನುವ ನಿನ್ನಂತ ಸತ್ತರಿಗೆ ನಿಂತ ಕೋಣವನ್ನು ಆ ಮಂಗಾದೇವಿಗೆ ಬಲಿಕೊಳ್ಳುವ ಬಂದ ಕೊಂಡಾಕಿರನು. ಅಯ್ಯೋ, ದಯವಿಟ್ಟು ಬಿಡ. ನನ್ನ ಸಲ್ಲವಿಗೆ ಅವನನ್ನು ಕೊಂದು ಕೊಲೆಗಾರನಾಗುವುದು ನನಗಂತೂ ಇಷ್ಟ ಇಲ್ಲ. ದಯವಿಟ್ಟು ಬಿಟ್ಟು ಬಿಡಿ ಅವನನ್ನು. ನಿನ್ನ ತಾಗಿಯ ಕಾಲಾವಧಿಗೆ ಹೋಗುವ ಹೊಸ ಆಗುವ ಹೊಗೆ ಬಂದು ನಾನು ಆ ಮಂಚಿನಲ್ಲಿ ಕರಿ ಉರಿಯುವ ನಿನ್ನ ತಾವಾಗಿದೆ. ಕರಿಗೆ ಐಸಿನಂತ ನೀರಿನ ಸಮೇತ ಬೋಧಿ ಆಗುವುದು ಮಗಳೇ.
ಇಂಥ ದುಷ್ಟ ಸಾಹಸಕ್ಕೆ ಕೈ ಹಾಕಿ ಅಂತ ದುಶ್ಯಾಸನ ಭೀಮನ ಕೈಯಲ್ಲಿ ಸಿಕ್ಕು ಸತ್ತು ಹೋದ. ಸುಮ್ಮನೆ ನಿನಗೆ ಹಾಕ್ಬೇಕದು ಹೋಗಲಿಲ್ಲ. ಈ ಕಾಮನ ಕೋಗಿಲೆ ಕಾಮಣಿ ಅಂತ ಬಡ ಬಿಕಾರಿಯಾಗಿ ಸಪೋರ್ಟ್ ಮಾಡುವೆಯಾ? ನಿನ್ನ ಕಣ್ಣೆದುರಿಗೆ ಇವರ ಸಾವನ್ನು ನೋಡು. ಚಕ್ರವರ್ತಿ, ನನ್ನ ಸಾವು ಯಾರ ಕೈಯಲ್ಲಿದೆ ಎಂದು ಆ ಬ್ರಹ್ಮ ಬರೆದಿರೋದು ಯಾರಿಗೆ ಗೊತ್ತು? ಆದರ ಮಗನ ನಿನ್ನ ಸಾವು ಮಾತ್ರ ನನ್ನ ಕೈಯಲ್ಲಿ ಬರೆದು ಕಳಿಸಿರುವನು. ಸಾವಿಗೆ ಹೆದರಿ ಓಡೋಗುವ ಚಕ್ರವರ್ತಿ ನಾನಲ್ಲ. ನಾನೊಬ್ಬ ರೌಡಿ. ಒಬ್ಬ ದೊಡ್ಡ ರಾಜಕಾರಣಿಗಳೇ ನನ್ನ ಕೈಯಲ್ಲಿ ಮುಷ್ಟಿರುವಾಗ ನಿನ್ನಂತ ನನ್ನ ಕಾಲಿಗೆ ಉಸಿಗೆ ಹಾಕಿ ಬಿಡೋಣ. ಸುಮ್ಮನೆ ಅವಳನ್ನು ಬಿಟ್ಟು ಹೋಗು. ಗಂಡಸ್ತನ ಇರುವ ಗಂಡು ಸುಳಿದ ಮಗನೇ, ನಿನ್ನಂತ ಗಿಡುಕನ ಕೈಯಲ್ಲಿ ಈ ಬಾರಿ ಮರೆಯನ್ನು ಪಟ್ಟು ಹೋಗಲು ನಾನೇನ ದಾಂಡೋನ. ಇಂಥ ಹುಡುಗಿಯರನ್ನು ನನ್ನ ಹೆಗಲ ಮೇಲೆ ಕೊಡಿಸಿಕೊಂಡು ರಣರಂಗದಲ್ಲಿ ನಿಮ್ಮಂತರ ಕಂಡಾಡುವ ಬೊಂಡ ಬೊಂಡ ಕಿರಿದನು. ಈ ನನ್ನ ಪಿಸ್ತೂಲಿನ ಗುಂಡುಗಳು ಖಾಲಿಯಾದವು. ಇಲ್ಲದಿದ್ದರೆ ಈ ಮಗ ಅವಾಗಲೇ ಸತ್ತೋಗ್ತಿದ್ದ. ನನ್ನನ್ನು ಕೆಳಗೆ ಈ ಭೂಮಿ ಮೇಲೆ ಉಳಿದವರು ಯಾರು ಇಲ್ಲ. ಈಗ ನೀನು ಎಂದಿರಬಹುದು. ಈ ನಿನ್ನ ಗೆಲುವು ಮುಂದೆ ಸೋಲು ಖಂಡಿತ ಮಗನೇ. ರಂಜನೆ, ನನ್ನನ್ನು ಬಿಟ್ಟು ನಿನಗೆ ಇವನೇ ಇಷ್ಟವಾದವಲ್ಲ. ಈ ಸೇಡಿಗೆ ಸೇಡು ತೀರಿಸಿಕೊಳ್ಳದಿದ್ದರೆ